ಆಗ್ಬೋದು ಅನ್ಸುತ್ತೆ. ಗೊಬ್ಬರನ ಹಾಂ ಹ್ಞೂ ಇನ್ನೂ ಒಂದು ಲೋಡ್ ಆಗದೇನೋ ಬಿದ್ದೋದಲ್ಲ. ಹೊಲಕ್ಕೆ ಹಾಕಿದೆಯಲ್ಲ ಬಿಡು. ಅಮ್ಮ ಇದೊಂದು ಗಿಡ ಆ ಕಡೆ ಕೆಳಕತ್ತೆ ನೋಡಮ್ಮ, ಕೊಂಬೆಯ ಚೂರ. ಹ್ಞೂ ಸಾಕು ಸಾಕು ಸಾಕು. ಬೀಳಾವುದ್ರ ಬಗ್ಗೆ ಮರಗಳು ಅದು ಮ್ಯಾಕಳಿ ಕೆಲಸ ಮಸಾಲೆ ಕಡಿಮೆ ಕೊಂದಕ್ಕೆ ಇಲ್ಲಿ ಸ್ವಲ್ಪ ಉಳ್ತು ಸಾಕು. ಈ ಪಾಟಿಗೆ ಮಸಾಲೆ ಕಡೆ ಗುಂಡಿಗೆ ಆಮೇಲೆ ಆ ದೊಡ್ಡ ಪಾಟಿಗೆ ಎಂತ ಮೂರ್ತ ಎಷ್ಟು ಕೊಡ್ತಾರೆ, 3 ಕೊಡ್ತಾರೆ, 4 ಕೊಡ್ತಾರೆ, 5 ಉಳ್ಕೊಂಡು 4 ಉಳ್ಕೊಂಡು ಟಮಾಟೆ ಆಗಿರ್ತ ಬಂತ. ಒಂದು ಹೊಂದಕ್ಕೆ ಆ ಕಡೆಗೆ ಏನು ಹೆಂಗೆ ಮಾಡ್ಬೇಡ ಬಿಡಪ್ಪ, ಎಲ್ಲೆಡತ್ತು ಕೆಲಸ ಆಗ್ತದೆ.
ಪೂರ್ತಿನೇ ಎತ್ತು ಮನು, ಪೂರ್ತಿನೇ ಎತ್ತದಾಗೆ, ಪೂರ್ತಿನೇ ಉಳ್ಸು. ಹಾಂ ಬೆಳಗ್ಗೆ ಅವ್ರ ಪಕ್ಕಕ್ಕೆ ಹೋಯ್ತು, ಬೆಳಗ್ಗೆ ಅವ್ರ
ತೋಟ ಪಕ್ಕದಲ್ಲಿ ಉಕ್ಕಿಯೊಳಗೆ ಹೋಯ್ತಲ್ಲ ಅರ್ಥ ಮಾಡ್ಬೇಕು ಎಲ್ಲಿಗೆ ಹೋದ ಮಲ್ಲಿಕ ಅಂದ್ರು ನಿಮ್ದು ಬೈಲಿಂದ ಅರ್ಥ ಮಾಡ್ಕೊಂಡು ಬೈಕ್ ತರ್ಬೇಕು ಹೊಡೆಸ್ಬೇಕತ್ತಾಗೆ ಅಂತ ಇನ್ನೆಲ್ಲ ಕೊಡಕ್ಕಿದೆ. ಟೈಮ್ ಕರೆಕ್ಟ್ ನೋಡ್ಕೊಂಡು ಹೊಡಿ ಅಷ್ಟೇ ಅವ್ರದಕ್ಕೆ ಒಬ್ರು ಸುಮ್ಮನೆ
ಬೇಸಾಯಗಳು ಸೇರಿದ 3 4 ಎಲ್ಲಿ ನಮಗೆ ಬೇಡ ನೀರು ಕುಡಿ ನಾ ಕುಡ್ದು ಹೇಗಿಲ್ಲ ನೋಡಿ ನೀರು ಕುಡಿತೀಯಾ ಸರಿಗಿರ್ಬೇಕಾ ಅದ್ಯಾಕೆ ಬಿತ್ತಾ ಇದೀಯಾ ಏ ಟ್ರ್ಯಾಕ್ಟರ್ ಗೊತ್ತಾ ಅಲ್ಲಿ ಪೈಪ್ ಹಾಕಕ್ ನೀನು ಎಲ್ಲಿ ಬರ್ತೀರಿ ಅಂತ ಕಾಣ ನೀರೀಗ ಅಲ್ಲಿ ಸೊಸಿ ತಕ ಹೋಗ ಆಗಿದೆ ನೀರು ಎಷ್ಟೆಲ್ಲ ಬಂದವು ಕಡ್ಡಿ ಒಳ್ಳೆ ಕಸಿ ಇಲ್ಲಿಗೆ 2 ತಕ್ಕೆ ಮನು ಅಲ್ಲಿಗೆ 1 ತಕ್ಕೆ ಹಾಂ
ಎಲ್ಲ ಕೆಳಗೆ ಹೋಗ್ತೈತಿ ನಿಲ್ಸಿದ್ವಿ.
ಎಲ್ಲ ಕುಂತ್ಕೊಂತಾರೆ